नमस्ते। आपकी बीवी है? आप हिंदी बात करते हो? बिकॉज आप लोगों को देखते ही मैंने सोचा कि आप वो हिंदी बात कर। कन्नड़ आता है? कन्नड़ समझ में आता है, ना बोलने नहीं आता पर समझ आता है। आपकी बीवी को, आपकी बीवी का नाम क्या है? अनीता। अनीसा, कन्नड़ समझ आता है? नहीं आता। अच्छा, तो हिंदी बोलते हो, मणिपुरी लैंग्वेज बोलते हो? मणिपुर से आए हो? दो बच्चे हैं आपके। आप मणिपुर से बैंगलोर कैसे आए? मणिपुर से बैंगलोर फर्स्ट में इधर पढ़ाई के लिए आया था, मदरसे के लिए। उसके बाद में इधर काम करता था। हम होने के बाद फिर गांव गए थे। गांव जाके एक्सीडेंट हो गया। कहाँ एक्सीडेंट हुआ? गांव पे। मणिपुर में? मणिपुर में। क्या एक्सीडेंट हुआ था? गाड़ी में, कार में। कार एक्सीडेंट? कार चलाते थे क्या? आप चलाते थे तो दूसरा कौन सी गाड़ी ने आके मारा? दूसरा बड़ा गाड़ी से मारा। हाँ, वो गाड़ी ने आके मारा। अच्छा, उसके बाद एक्सीडेंट में कुछ चोट वोट आई? पाँव में और थोड़ा इधर। ओके, पैर में आया? अच्छा, पैर में कैसे लगा चोट? वो दौर का ये पूरा इसमें लग के। हाँ, हो गया। तो पैर नहीं है अभी? नहीं, पैर कट है। हाँ, कट है। ओ, पैर कट हो गया? इतना बड़ा एक्सीडेंट? ये आपका स्ट्रक्चर है? हाँ। रे बाप रे। तब आपकी शादी हुई थी या नहीं हुई थी? नहीं हुई थी। अच्छा, उसके बाद आपको अनिशा कहाँ मिली? अनिशा गांव पे। लव मैरिज है आपका? अच्छा, आपका ये हालत देखने पर भी उन्होंने शादी की? प्यार ऐसा होता है ना। लव मैरिज प्यार अंधा होता है, राइट? ओके, आपके दो प्यारे प्यारे बच्चे हैं। सो नाइस। ओके, तो इधर आश्रम कैसा है, यहाँ पर कैसा है, क्या रीज़न था यहाँ आने के लिए? कोरोना के टाइम पे हम तकलीफ में था। हाँ। शिवाजी नगर पे था उस टाइम पे। हाँ। तो हम लोग को रहने के लिए वो सब कुछ भी नहीं था। हाँ। ना तकलीफ में था। हाँ। बाद में मैडम सबसे मिला उधर पे। हाँ। एक बार मैडम इधर किधर मिली मैं अमूल्य आपको? उधर शिवाजी नगर। शिवाजी नगर में मिली? क्या बोला उन्होंने? ऐसे बात किए, बात करने में हम बोला ऐसा ऐसा इधर किधर से आया, मणिपुर से ऐसा प्रॉब्लम है। तो बोला आ जाओ हमारे साथ उधर आश्रम में रहो, तुम्हारा क्या चाहिए हम देंगे। अच्छा, तो आप पति पत्नी बच्चों को अमूल्य लेकर आई शिवाजी नगर बस स्टैंड से? तो मेरे बेटी को भी स्कूल में डाला। अच्छा, ओ सो नाइस। आपको तो जन्नत मिल गया, मणिपुर से बैंगलोर जन्नत में आ गए आप, है ना? अच्छा, कैसा आपका देखभाल, आपकी बीवी का, आपका बच्चों को कैसा देखभाल करती है? अच्छा, सब कुछ अच्छा देखती है। हमको जो चाहिए वो देते हैं। सब देते हैं, टाइम टाइम पे खाना पीना, तीन टाइम की खाना, सब कुछ। अच्छा, तो आप इधर ही इनकी सेवा करके हैं आप? अच्छा, आपकी बीवी खाना वाना बनाती है? खाना बना, पेशेंट का पूरा ये बनाते, कब ख्याल रखती है। अच्छा, ये आके कितना साल हो गया इधर आश्रम में? इधर आके 5 महीना हुआ। 5 महीना हुआ, कैसे आपका समाधान हुआ कि मैं अच्छा जगह पे आया हूँ? अच्छा जगह है ना, क्योंकि हर कोई अच्छे लोग नहीं मिलते, है ना? तो आपको कैसा लगा अमूल्य का कैरेक्टर सब? अमूल्य बहुत अच्छा है, बहुत अच्छा है। सुजय? सुजय सर भी बहुत अच्छा है। अच्छा, अच्छा फ्रेंडली है, अच्छा देखते हैं। चलो, बहुत अच्छा हुआ। भगवान करे आप लोगों को जो ये आश्रय मिला है, हमेशा आप लोग खुश रहो अपने परिवार के साथ। पाँव भी डाल के दिया है। अच्छा, ओ आप लगाते हो पैर? हाँ, आर्टिफिशियल पैर? हाँ, लगाते हो? लगा के चलते हो क्या? अभी नाइट टाइम में निकालता हूँ। नाइट टाइम में निकाल देते हो, सुबह के टाइम में लगाते हो? पर पैरों का बहुत खर्चा हुआ होगा ना आर्टिफिशियल? हाँ, मैडम ने सब मैडम ने दिया, तो खुश हो आप? हाँ। बस उनको आशीर्वाद देना अमूल्या को, कि भगवान उनको सुखी रखे और लंबी उम्र दे, और सुजय को भी भगवान खुश रखे। ठीक है, चलो नमस्ते। बहुत प्यारे प्यारे बच्चे हैं। टाटा, दो माइक दो। थैंक यू, सो स्वीट। हम माइक लेते हैं। थैंक यू भैया, थैंक यू, थैंक यू। हाय बेटा। हाय। शेक हैंड करो। हेलो, कैसे हो? क्या नाम है आपका? हिंदी मालूम नहीं। हिंदी नहीं मालूम? हिंदी नहीं आता, इंग्लिश आती है। कन्नड़ा नहीं आती? कन्नड़ा नहीं सीखा? कन्नड़ा सीखना है? अच्छा, व्हाट्स योर नेम? माय नेम इज नाजिया। नाजिया,
अच्छा, यू आर स्टडिंग? यू आर स्टडिंग? अच्छा, विच क्लास? आई एम स्टडिंग नाउ फर्स्ट स्टैंडर्ड. फर्स्ट स्टैंडर्ड, सो क्यूट. एंड शी इज योर सिस्टर और ब्रदर? ब्रदर. ब्रदर, हाय. अयो, सो सुन, करो तुम, करो. सो स्वीट, थैंक यू सो मच. अच्छा, हाउ इज अमूल्या आंटी हियर? नाइस. सुजय अंकल? सुजय अंकल, नाइस. दे आर लुकिंग आफ्टर यू पीपल नाइसली. ओके, बाय बेबी. बाय बाय. सर नमस्ते. नमस्कार मैडम. ಇಲ್ಲಿ ಜೇಮ್ ಜೆ ಓಲ್ಡ್ ಏಜ್ ಹೋಮ್ ಅಲ್ಲಿ ಎಷ್ಟು ವರ್ಷ ಇದೆ? 8 ತಿಂಗಳಿಂದ ಇಲ್ಲಿ ಇದೀನಿ. 8 ತಿಂಗಳಿಂದ? ಎಸ್ ಮೇಡಮ್. ಓಕೆ, ಇಲ್ಲಿ ಬಂದು ಓಲ್ಡ್ ಏಜ್ ಹೋಮ್ ಅಲ್ಲಿ ಕೆಲಸ ಏನು ಮಾಡ್ತಿದ್ದೀರಾ ನೀವು? ಮೇಡಮ್, ಇಲ್ಲಿ ನಾವು 8 ತಿಂಗಳಿಂದ ಹಿರಿಯರ ಸೇವೆ ಅಂದರೆ ನಾನು ಲಾಕ್ ಡೌನ್ ಟೈಮ್ ಅಲ್ಲಿ ಮುಂಚೆ ಬೇರೆ ಕೆಲಸ ಮಾಡ್ತಿದ್ದೆ. ಏನು ಕೆಲಸ ಮಾಡ್ತಿದ್ರಿ? ನಾನು ಮುಂಚೆ ಸದಾಶಿವನಗರದಲ್ಲಿ ಎಟಿಎಂ ಇದರಲ್ಲಿ ಮಷಿನ್ ಆಪರೇಟ್ ಮಾಡೋ ಕೆಲಸ ಮಾಡ್ತಿದ್ದೆ. ಈ ಲಾಕ್ ಡೌನ್ ಟೈಮ್ ಇಂದ ನನಗೆ ಕೆಲಸ ಮಾಡಕ ಆಗ್ತಿಲ್ಲ. ಅದರಿಂದ ಮೂಲೆಯಿಂದ ಇಲ್ಲಿ ಮೇಡಮ್ ಪರಿಚಯ ಆದರು. ನಾನು ಸ್ಕೂಲಲ್ಲಿ ಲಾಕ್ಡೌನ್ ಟೈಮಲ್ಲಿ ಒಂದು ಸ್ಕೂಲಲ್ಲಿದ್ದೆ ನಾನು. ಆಗ ಅಲ್ಲಿ ಸಿಸ್ಟರ್ ಅಂತ ಒಬ್ರು, ನಿಜ ಅಂತ ಒಬ್ರು ಇದ್ರು. ಅವ್ರ ಮೂಲದಿಂದ ಅಮೂಲ್ಯ ಮೇಡಮ್ ಅಂತ ಒಬ್ರು ಇದ್ದಾರೆ, ಅವ್ರ ಕಡೆ ನಾನು ಕಲ್ಸ್ಕೊಡ್ತೀನಿ ನೀ ಕೆಲಸ ಮಾಡಲ್ಲಿ ಅಂತ ನಂಗೆ ಹೇಳಿದ್ರು. ಅಲ್ಲಿ ಬಂದೆ, ಮೇಡಮ್ನ ನೋಡಿದೆ, ಮೀಟ್ ಆದೆ. ಮೇಡಮ್ ಈ ಥರ ಇದ್ರು, ಹಿರಿಯರ ಸೇವೆ, ದೊಡ್ಡವ್ರನ್ನ ನೋಡ್ಕೊಳ್ಳೋದು, ಕೆಲಸ ಮಾಡ್ತೀಯ, ಇಷ್ಟ ಇದೆಯಾ ಅಂತ ನನಗೆ ಕೇಳಿದ್ರು. ನಾನು ಬಂದು ನೋಡಿದೆ, ನನಗೆ ತುಂಬ ಇಷ್ಟ ಆಯಿತು. ಈ ಸೋಷಿಯಲ್ ಸರ್ವಿಸ್ ಥರ ಮಾಡೋದು, ಹಿರಿಯರ ನೋಡೋದು, ನಮ್ಮ ತಂದೆ ತಾಯಿ ಥರ ಆತ ನೆನಪಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಯಾಕೆಂದರೆ ಸೋಷಿಯಲ್ ಸರ್ವಿಸ್ ಅಂದರೆ ಪ್ರತಿಯೊಬ್ಬರಿಗೂ ಮಾಡೋದಕ್ಕೆ ಮನಸ್ಸು ಬರೋದಿಲ್ಲ. ಎಸ್ ಮೇಡಮ್, ಭಾರಿ ರೇರ್ ಕೇಸ್ ಸೋಷಿಯಲ್ ಸರ್ವಿಸ್ ಅಂದರೆ ಎಲ್ಲದಕ್ಕೂ ಬರೋದಿಲ್ಲ. ಆದರೆ ನೀವು ಮನಸ್ಸು ಮಾಡಿ ನನಗೆ ಈ ಸೋಷಿಯಲ್ ಸರ್ವಿಸೇ ಮಾಡಬೇಕು ಅಂತ ಆಸೆಯಾಗಿ ನೀವು ಮಾಡ್ತಾ ಇದ್ದೀರಾ. ಹೌದು ಮೇಡಮ್. ನಿಮ್ಮ ತಾಯಿ ತಂದೆ ನಿಮಗೆ ಯಾರು ಎಲ್ಲ ಇದ್ದಾರೆ ಮೇಡಮ್? ತಂದೆ ತಾಯಿ ಅಣ್ಣ ಅಕ್ಕ ಅವರೆಲ್ಲ ಹೇಳ್ತಾರೆ ನೀವು ಕೆಲಸ ಮಾಡ್ತಾರೆ ಅಂತ? ಗೊತ್ತಾ? ಗೊತ್ತು ಮೇಡಮ್. ಅವರೆಲ್ಲ ಹೇಳ್ತಾ ಇದ್ದೀನಿ. ಏನಿಲ್ಲ, ಎಲ್ಲ ದೇವ್ರ ದಯ, ಚೆನ್ನಾಗಿರ್ತೀನಿ ನೀನು ಮಾಡ್ತಾ ಇರು ಅಂತ ಹೇಳಿದ್ದಾರೆ. ನನಗೂ ಇದು ಇಷ್ಟ ಆಯಿತು, ನಾನು ಮುಂದೆ ಇದನ್ನೇ ಮಾಡ್ತಾ ಇದ್ದೀನಿ. ಸರಿ ಸರಿ. ನಿಮಗೆ ಮನೆಯಲ್ಲಿ ಅಕ್ಕ ತಂಗಿರೆಲ್ಲ ಇಷ್ಟ? ಎಲ್ಲ ಇದ್ದಾರೆ, ಅಣ್ಣ ಅಕ್ಕ ಎಲ್ಲ ಇದ್ದಾರೆ. ಯಾರಿಗೂ ಏನು ಅಭ್ಯಂತರ ಇಲ್ಲ ನಿಮಗೆ? ಏನು ಅಭ್ಯಂತರ ಇಲ್ಲ. ಮದುವೆ ಆಗಿದೆಯಾ? ಇನ್ನೂ ಆಗಿಲ್ಲ ಮೇಡಮ್. ಇನ್ನೂ ಆಗಿಲ್ಲ. ಸರಿಪ್ಪ, ಎಲ್ಲ ಜವಾಬ್ದಾರಿ ತಗೊಂಡಿದ್ದೀನಿ? ಎಲ್ಲ ಜವಾಬ್ದಾರಿ ತಗೊಂಡಿದ್ದೀನಿ. ದೊಡ್ಡವ್ರು ಏನು ಅನ್ನಿಸ್ತು ನಿಮಗೆ ಇಲ್ಲಿ ಬಂದಮೇಲೆ? ಬಂದಮೇಲೆ ಏದೋ ನಮ್ಮಿಂದ ಸ್ವಲ್ಪ ನಮ್ಮ ಈ ಭಾಗ್ಯ ತಗೊಳ್ಳೋಣ ಅಂತ, ಪುಣ್ಯ ಇರಲಿ ನಮಗೂ, ಸ್ವಲ್ಪ ಸೇವೆ ಮಾಡ್ಕೊಂಡು ನಿಮಗೂ ಸ್ವಲ್ಪ ಪುಣ್ಯ ಬರಲಿ ಅಂತ ಮಾಡ್ಕೊತಿದ್ದೀವಿ ಮೇಡಮ್. ಸರಿಪ್ಪ, ಮುಂದೆ ಏನಾದರೂ ನಿಮ್ಮ ಫ್ಯೂಚರ್ ಪ್ಲ್ಯಾನ್ ಏನಿದೆ? ಫ್ಯೂಚರ್ ಪ್ಲ್ಯಾನ್ ಇಲ್ಲ. ನೋಡ್ಕೊಂಡ್ರೆ ಮೇಡಮ್ ಹತ್ರ ಅವರು ನಮ್ಮ ತಾಯಿ ಥರ ನಾನು ನೋಡ್ಕೊತಾ ಇದ್ದಾರೆ. ನನಗೂ ಈ ಥರ ಒಬ್ಬರನ್ನ ದತ್ತಗಂದು ನಾನು ಸಾಕಬೇಕು ಅಂತ ನನಗೊಂದು ಆಸೆ ಇದೆ ಮೇಡಮ್. ಹಾಂ ಹಾಂ, ಓ, ಅದು ನಿಮ್ಮ ಆಸೆ ಇದೆ? ಎಸ್ ಮೇಡಮ್. ಸರಿಪ್ಪ, ಒಳ್ಳೆಯದಾಗಲಿ. ನಿಮ್ಮ ಈ ವಿಚಾರ ಇದೆಯಲ್ಲ, ತುಂಬ ದೊಡ್ಡ ಗುಣ ಇದೆ ನಿಮ್ಮದು. ತುಂಬ ಮನಸಾರೆ ನೀವು ಸೇವೆ ಮಾಡ್ತಾ ಇದ್ದೀರ. ದೇವರು ಯಾವಾಗಲೂ ಚೆನ್ನಾಗಿರ್ತೀರಿ. ಥ್ಯಾಂಕ್ ಯು. ಥ್ಯಾಂಕ್ ಯು ಮೇಡಮ್. ಹಾಯ್. ಹಲೋ. ನನಗೆ ಸುಜಯ್ ಅವ್ರನ್ನ ನೋಡಬೇಕು ಅರ್ಜೆಂಟಾಗಿ. ಸೊ ಅವರು ಎಲ್ಲಿದ್ದಾರೆ ಅಂತ ನಾನು ಸ್ವಲ್ಪ ಬೇಗ ಇಂಟ್ರೊಡ್ಯೂಸ್ ಮಾಡಿಬಿಡಿ. ಯಾಕೆ ಅಂತಂದರೆ ಅಮೂಲ್ಯ ಅವ್ರ ಮನೆಗೆ ಬಂದಾಗ ಅಷ್ಟೇ ಬರೀ ಸುಜಯ್ ಬಗ್ಗೆ ಮಾತಾಡಿದ್ದು. ಇಲ್ಲಿ ಎಲ್ಲರೂ ಸುಜಯ್ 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 ಅಂತ ಇದ್ರು. ಸೊ ನನಗೆ ಫಸ್ಟ್ ಸುಜಯ್ ಹತ್ರ ಮಾತಾಡಬೇಕು. ಸುಜಯ್ ಯಾರು ಅಂತ ನಾನು ನೋಡಬೇಕು. ಯಾರು ಅವರು? ಸುಜಯ್ ಒಬ್ಬ ನಾರ್ಮಲ್ ಮನುಷ್ಯನೇ. ಏನಂದರೆ ಚಿಕ್ಕವನಿಂದನೂ ನನಗೊಂದು ಸೋಷಲ್ ಸರ್ವಿಸ್ ಮಾಡಬೇಕು ಅನ್ನೋ ಒಂದು ತುಂಬ ಆಸೆ ಇತ್ತು. ನಮ್ಮ ತಂದೆ ತಾಯಿ ಹೇಳ್ಕೊಟ್ಟಿದ್ದು ಆಸ್ತಿ ಅನ್ಬೋದು ನಾನು ಅದನ್ನು. ಹಾಗಾಗಿ ನಾನು ಒಂದು ಚಿಕ್ಕ ಚಿಕ್ಕ ಆಶ್ರಮಕ್ಕೆ ಹೋಗಿ ಅನ್ನ, ಐ ಮೀನ್ ಅಕ್ಕಿ, ಬೇಳೆ, ಎಣ್ಣೆ ಅದೆಲ್ಲ ಕೊಡ್ತಾ ಇದ್ದೆ. ನನ್ನ ಮನೆ ಹತ್ರನೇ ಒಂದು ಜೆ ಎಮ್ ಜೆ ಸಂಸ್ಥೆ ಇದೆಯಲ್ಲ ಅಂದ್ಬಿಟ್ಟು 9 ವರ್ಷದ ಹಿಂದೆ ಸುಮ್ಮನೆ ಹಿಂಗೆ ಕ್ಯಾಶುವಲ್ ಆಗಿ ಹೋಗ್ತಾ ಇದ್ದೆ. ಅಲ್ಲಿ ಒಬ್ಬರು ವ್ಯಕ್ತಿ ಪರಿಚಯ ಆದರು ನನಗೆ, ಲಿಲ್ಲಿ ಮೇರಿ ಅಂದ್ಬಿಟ್ಟವರು. ಅಮಲಾ ಮೇರಿ ಅವ್ರ ತಾಯಿಯವರು. ಅವ್ರ ಹತ್ರ ಹಾಗೆ ಅವ್ರು ಯಾರೇ ಹೋಗಲಿ ಬಾ ಮಗನೆ ಅಂತ ಪಕ್ಕದಲ್ಲಿ ಕೂಡಿಸ್ಕೊಂಡು ಅವ್ನು ಸ್ವಂತ ಮಗನ ಥರ ಪ್ರೀತಿ ಕೊಡೋರು. ನನಗೆ ತುಂಬ ಅಟ್ರ್ಯಾಕ್ಟ್ ಆಯಿತು. ಅಟ್ರ್ಯಾಕ್ಟ್ ಆದಾಗ ನನಗೇನಿಸ್ತು, ಆಬ್ವಿಯಸ್ಲಿ ಇಟ್ಸ್ ಜನರಸ್ ಅಲ್ಲ, ಲೈಕ್ ಇಫ್ ಸಂಬಡಿ ಗಿವ್ಸ್ ಯು ಮೋರ್ ಲವ್ ಆ್ಯಂಡ್ ಅಫೆಕ್ಷನ್ ಯು ಟೆನ್ ಟು ಅಟ್ರ್ಯಾಕ್ಟ್ ದೆಮ್ ಮೋರ್. ಸೊ ಹಾಗಾಗಿ ನನಗೇನಾಯಿತು, ಹೋಗಬೇಕು ಹೋಗಬೇಕು ಅನ್ನಿಸ್ತು. ಹಾಗೆ ಕ್ಯಾಶುವಲಾಗಿ ಮಾತಾಡ್ತಾ ಮಾತಾಡ್ತಾ ವಾರಕ್ಕೊಂದ್ಸಲಿ ಹೋಗೋದು ಎಲ್ಲ ಪ್ರಾಕ್ಟೀಸ್ ಮಾಡಿಕೊಂಡೆ. ನನ್ನ ಮಗಳ ಜೊತೆ ನೀನು ಮಾತಾಡು, ತುಂಬ ಸೇವೆ ಮಾಡ್ತಾ ಇದ್ದಾಳೆ, ಬಡವ್ರಿಗೆಲ್ಲ ತುಂಬ ಚೆನ್ನಾಗಿ ನೋಡ್ಕೊತಾಳೆ ಅಂತ ಹೇಳಿದ್ರು. ಆಮೇಲೆ ಒಂದಿನ ಮೀಟ್ ಆಗಬೇಕು ಅಂತ ನನಗೆ ಕ್ಯೂರಿಯಾಸಿಟಿ ಜನರೇಟ್ ಆಯಿತು. ಯಾರಿದ್ದು ಅಮಲಾ ಮೇರಿ ಅನ್ನೋರು? ನಾನು ನೋಡಬೇಕು, ನಾನು ಮಾತಾಡಬೇಕು, ನನ್ನ ಮೈಂಡ್ ಸೆಟ್ ಇರೋವಂಥವ್ರು ಬೇಕಲ್ಲ ನನಗೆ, ನಾನು ಮಾತಾಡಬೇಕು ಅಂದ್ಬಿಟ್ಟು ಆವಾಗ ಫೋನ್ ಮಾಡಿ ಕರೆಸಿದ್ರು ಅಮಲಾ ಮೇರಿ ಅನ್ನೋರಿಗೆ. ಅವಾಗಿಂದ ಪರಿಚಯ ಆಗಿದ್ದಿದ್ದು ಸುಮಾರು ಈಗ 8 ಇಯರ್ಸ್ ಆಯಿತು.
ಅವಾಗವ್ರದ್ದು ಡೆಡಿಕೇಶನ್, ಒಂದು ವಿಷನ್ನು, ಅವ್ರದ್ದು ಏನು ಮುಂದೆ ಫ್ಯೂಚರ್ ಏನಾಗಬೇಕು ಅನ್ನೋದಿತ್ತು, ಅದು ತುಂಬ ನನಗೆ ಅಟ್ರಾಕ್ಟ್ ಆಯಿತು, ಇಷ್ಟ ಆಯಿತು. ಸೊ ನನ್ನ ವೇ ಆಫ್ ಥಿಂಕಿಂಗ್ ಇದೆಯಲ್ಲ ಇದು, ನಾನು ಯಾಕೆ ಜೋಡಿಸ್ಬಾರ್ದು? ಬೇಸಿಕಲಿ ಐ ಆಮ್ ಅ ಸಾಫ್ಟ್ವೇರ್ ಇಂಜಿನಿಯರ್ ಇನ್ ಅ ಪ್ರೈವೇಟ್ ಕಂಪನಿ. ಓಕೆ, ಸೊ ನಾನು ಯಾಕೆ ನನ್ನ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ನ ಇಂಪ್ರೂವ್ಮೆಂಟ್ ಮಾಡಿ ಒಂದು ಸಂಸ್ಥೆನ ಬೆಳೆಸ್ಬಾರ್ದು ಅನ್ನೋದನ್ನು ಕ್ಯಾಶುವಲ್ ಆಗಿ ಒಂದು ಆಚೆ ಕಡೆ ಕೂತ್ಕೊಂಡು ಮಾತಾಡಬೇಕಾದ್ರೆ ಕ್ಯಾಶುವಲ್ ಆಗಿ ಮಾತಾಡ್ತೀನಿ. ನಾನು ಆಫರ್ ಕೊಟ್ಟೆ, ನಾನು ಮೇಡಮ್ ನಾನು ಕೈ ಜೋಡಿಸ್ತೀನಿ, ನಾನು ಬೇರೆ ಏನು ಉದ್ದೇಶ ಇಲ್ಲ, ನನಗೆ ಒಂದು ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ, ಒಂದಿರೋದು ಎರಡು ಮಾಡೋಣ, ಎರಡದಿರೋದು ನಾಲ್ಕು ಮಾಡೋಣ, ಚೆನ್ನಾಗಿ ಮಾಡೋಣ, ಒಂದು ಸಂಸ್ಥೆನ ಬೆಳೆಸೋಣ ಅಂತ. ದಟ್ ಲೇಡಿ ಸೋ ಕೈಂಡ್ ಹಾರ್ಟೆಡ್, ಸೋ ಜನರಸ್, ಅಮಲಾ ಮೇರಿ ಒಂದು ನಿಮಿಷನೂ ಯೋಚನೆ ಮಾಡಿಲ್ಲ. ಬೇರೆ ಸಂಸ್ಥೆಗೆ ಯೋ ಹೆಂಗೆ ಏನೋ ವ್ಯಕ್ತಿ, ಹೊಸ ವ್ಯಕ್ತಿ, ಏನು ಎತ್ತ ಅಂತ ಹೇಳೋರು, ಇವ್ರು ಹಂಗೇನು ಹೇಳಿಲ್ಲ. ಪಟ್ಟಾಕ್ ದಟ್ ಮಿನಿಟ್ ಆಫ್ ಸೆಕೆಂಡ್ ಬನ್ನಿ ಕೈ ಜೋಡಿಸಿ ಸರ್, ನಿಮ್ಮಂತವ್ರು ಬೇಕು, ನಾವು ಮಾಡೋಣ ಅಂತ. ಜರ್ನಿ ಇನ್ನ ಸಾಗ್ತಾನೆ ಇದೆ, ವಿ ಆರ್ ಗೋಯಿಂಗ್ ವೆರಿ ಸ್ಟ್ರಾಂಗ್. ಅಂಡ್ ನನಗೆ ಆಸೆ ಇರೋದು ಕೊನೆ ಉಸಿರು ಇರೋರ್ಗು, ಅವ್ರ ಕೊನೆ ಉಸಿರು ಇರೋರ್ಗು, ನನ್ನ ಕೊನೆ ಉಸಿರು ಇರೋರ್ಗೂ ಈ ಸಂಸ್ಥೆನ ಬೆಳೆಸ್ಬೇಕು, ಒಂದು ಮಟ್ಟಕ್ಕೆ ತರಬೇಕು, ನಾಲ್ಕು ಹಳ್ಳಿಗೆ ದತ್ತು ತಗೋಬೇಕು, ಈ ಸಂಸ್ಥೆ ಹೆಸರಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶದಿಂದ ಕೈ ಜೋಡಿಸಿದ್ದೀನಿ, ಮಾಡ್ಕೊಂಡು ಬರ್ತಾ ಇದ್ದೀನಿ. ನಿಮ್ಮ ಪ್ರಶ್ನೆಗೆ ಉತ್ತರ, ಸುಜಯ್ ಎಲ್ಲೂ ಇಲ್ಲ, ಜೆ ಎಮ್ ಜೆಯಲ್ಲಿ ಇರ್ತಾರೆ. ನೀವು ಯಾವಾಗ ಬೇಕಾದ್ರೂ ಸುಜಯ್ ನೋಡಬೇಕು ಅಂದರೆ ಜೆ ಎಮ್ ಜೆಗೆ ಬರಬಹುದು, ನೋಡ್ಬೋದು. ಸೋ ನೈಸ್, ನಾನು ಸುಜಯ್ ಹತ್ರ ಮಾತಾಡ್ತಾ ಇರೋದು. ರಿಯಲಿ ನೈಸ್ ಸ್ಪೀಕಿಂಗ್ ಟು ಯು ಸುಜಯ್, ಆ್ಯಂಡ್ ಇಟ್ಸ್ ರಿಯಲಿ ಹ್ಯಾಪಿ ಟು ನೋ ದಟ್ ಇವಾಗ ಈ ಕಾಲದಲ್ಲಿ ಅಷ್ಟು ಜನ ಸೋಷಿಯಲ್ ಸರ್ವಿಸ್ ಮಾಡೋದಿಲ್ಲ. ಯಾಕೆಂದರೆ ಒಂದು ಒಳ್ಳೆ ಉದ್ಯೋಗದಲ್ಲಿ ಇರೋರು ಸೋಷಿಯಲ್ ಸರ್ವಿಸ್ ಎಲ್ಲಿ ಮಾಡ್ತಾರೆ? ಖಂಡಿತ, ಹೌದು, ಮಾಡಲ್ಲ. ಅಂಥದ್ರಲ್ಲಿ ನೀವು ಒಂದು ನಿರ್ಧಾರ ತಗೊಂಡು ಇಲ್ಲಿನೂ ಸೇವೆ ಮಾಡ್ತಾ ಇದ್ದೀರಾ, ಕೆಲಸನೂ ಮಾಡ್ತಾ ಇದ್ದೀರಾ. ಸೊ ಇದೆಲ್ಲ ಒಂದು ಕೇಳ್ಕೊಂಬರ್ಬೇಕು, ಬರ್ಕೊಂಬಂದಿರಬೇಕು ಮೇಲೆಯಿಂದಾನೆ. ಇದೊಂದು ಪುಣ್ಯ, ಒಬ್ಬರು ದೊಡ್ಡವರು ಸೇವೆ ಮಾಡೋದು, ಅವರ ಆಶೀರ್ವಾದ ತಗೊಳ್ಳೋದು ಸುಮ್ಮನೆ ಅಲ್ಲ. ಅದಕ್ಕೆ ಕೆಲವರು ಹೇಳ್ತಾರೆ ಎಲ್ಲರಿಗೂ ಸೇವೆ ಮಾಡೋ ಅವಶ್ಯ ಏನಂತಾರದನ್ನ ಚಾನ್ಸ್ ದೇವ್ರು ಕೊಡೋದಿಲ್ವಂತೆ. ಆ ಥರ ಇಲ್ಲಿ ಎಷ್ಟು ಜನ ವೃದ್ಧವರು ಇದ್ದಾರೋ, ಅಂದರೆ ಲೈಕ್ ಓಲ್ಡ್ ಪೀಪಲ್ ಇದ್ದಾರೋ, ಅವರಿಗೆಲ್ಲ ಸೇವೆ ಮಾಡೋದು ಅದು ನಮ್ಮ ಭಾಗ್ಯ ಅನ್ಬೋದು, ನಮ್ಮ ಪುಣ್ಯ ಅನ್ಬೋದಲ್ವಾ? ಹೌದು, ನಿಜ. ಸೊ ಯು ಆರ್ ಹ್ಯಾಪಿ, ಯುನೋ, ವೆರಿ ಹ್ಯಾಪಿ ಅಂಡ್ ವೆರಿ ಸ್ಯಾಟಿಸ್ಫೈಡ್ ಆಕ್ಚುಲಿ. ಓಕೆ. ಆ್ಯಂಡ್ ಪ್ಲಸ್ ಪಾಯಿಂಟ್ ಏನಂದರೆ, ನಮ್ಮ ತಂದೆ ತಾಯಿ ಸಪೋರ್ಟು, ನನ್ನ ಫ್ರೆಂಡ್ ಸರ್ಕಲ್ ಸಪೋರ್ಟು, ಮೇನ್ ಮೈ ಪಿಲ್ಲರ್ ಮೈ ವೈಫು. ಯಾಕಂದರೆ ಯಾವ ಟೈಮ್ ಮನೆಗೆ ಹೋಗ್ತೀನಿ ಹೇಳೋಕ್ಕಾಗಲ್ಲ, ಕೆಲವೊಂದ್ಸಲಿ ಬೇಗ ಹೋಗ್ಬೋದು, ಕೆಲವೊಂದ್ಸಲಿ ಇಲ್ಲಿ ಪರಿಸ್ಥಿತಿ ಇರೋದ್ರಿಂದ ಕೆಲವೊಂದ್ಸಲಿ ಲೇಟ್ ಆಗುತ್ತೆ. ವೆರಿ ವೆರಿ ಕೋಆಪ್ರೇಟಿವ್. ನನಗೊಬ್ಬ 10 ವರ್ಷದ ಮಗ ಇದ್ದಾನೆ, ಪಪ್ಪ ಮಾಡು ಪಪ್ಪ ಅಂದ್ಬಿಟ್ಟು ಅವನು ಫ್ರೀ ಟೈಮ್ ಇದ್ದಾಗ ಬಂದು ಮಾಡ್ತಾನೆ. ಧವನ್ ಜಾಧವ್ ಅಂದ್ಬಿಟ್ಟು. ಓಕೆ, ಹೀ ಈಸ್ ಇನ್ 6th standard ನಾವು. ಅವನಿಗೆ ಒಂದು ಆಸೆ. ಆಮೇಲೆ ಮೇನ್ ಇಂಪಾರ್ಟೆಂಟು, ಅಮೂಲ್ಯ ಅವ್ರ ಮಗ ಇದ್ದಾನೆ, ಇಬ್ಬರು ಮಕ್ಕಳಿದ್ದಾರೆ, ಚಿನ್ನದಂತ ಮಕ್ಕಳು, ಪ್ರಜ್ವಲ್ ಆ್ಯಂಡ್ ಮೈಕಲ್ ಅಂದ್ಬಿಟ್ಟು. ನಮ್ಮ ನೆಕ್ಸ್ಟ್ ಜನರೇಷನ್ ಅವರು, ನಾವು ಅದೇ ಮಾತಾಡ್ಕೊಂತಿರ್ತೀವಿ ಫ್ರೀ ಟೈಮಲ್ಲಿ, ನಾನು ಅಮೂಲ್ಯ ಅವರು. ಮೇಡಮ್ ನೀವು ಹೆದರ್ಕೋಬೇಡಿ, ನಾವ್ಯಾರು ಇಲ್ಲ ಅಂದರೆ ನಮ್ಮ ಮಕ್ಕಳಿದ್ದಾರೆ ಮೇಡಮ್, ನಮ್ಮ ಮಕ್ಕಳು ಬೆಳೆಸ್ತಾರೆ ನಮ್ಮ ಸಂಸ್ಥೆನ. ಆ ಒಂದು ವಿಷನ್ನು, ಆ ಒಂದು ಡೆಡಿಕೇಶನ್ ಅವ್ರ ಮಕ್ಕಳಲ್ಲಿ, ನನ್ನ ಮಕ್ಕಳಲ್ಲಿ ಆಲ್ರೆಡಿ ಇದೆ ಅದು. ಸೊ ಹಾಗಾಗಿ ನಮಗೆ ತುಂಬ ಖುಷಿ, ಆಮೇಲೆ ತುಂಬ ಸ್ಯಾಟಿಸ್ಫೈಡು. ಏನೋ ಒಂಥರ ಚಿಂತೆ ಇಲ್ಲ ನಮಗೆ, ಏನಾದರೂ ಆದರೆ ಇದಾರೆ ಬಿಡು ಅಂದ್ಬಿಟ್ಟು. ಸೊ ಸುಜಯ್, ನಾನೊಂದು ಕೇಳಬೇಕು, ಸಡನ್ ಆಗಿ ಎಮರ್ಜೆನ್ಸಿಯಲ್ಲಿ ನಿಮ್ಮ ಈ ಆಶ್ರಮದಲ್ಲಿ, ಯಾಕೆಂದರೆ ಎಲ್ಲರೂ ಪಾಪ ಓಲ್ಡ್ ಪೀಪಲ್ ಇರೋದ್ರಿಂದ, ನಿಮಗೂ ಅಮೂಲ್ಯಗೂ ಯಾವುದಾದ್ರೂ ಸೀರಿಯಸ್ ಕೇಸ್ ಫೇಸ್ ಮಾಡಿದ್ದೀರಾ? ತುಂಬ ಮಾಡಿದ್ದೀವಿ, ತುಂಬ ಸತಿ ಸಿಚುವೇಶನ್ಸ್ ಹ್ಯಾಂಡಲ್ ಮಾಡಿದ್ವಿ. ಇನ್ಫ್ಯಾಕ್ಟ್ ನಾಟ್ ಓನ್ಲಿ ಇನ್ ಡೇ ಟೈಮ್, ಮಿಡ್ ನೈಟ್ ಎಲ್ಲ ಬಂದಾಗ ಕೇಸಸ್ ಹ್ಯಾಂಡಲ್ ಮಾಡಿದ್ದೀವಿ. ಎಮರ್ಜೆನ್ಸಿ ಸಿಚುವೇಶನ್ಸ್, ಒಂದು ತುಂಬ ಕ್ರಿಟಿಕಲ್ ಪೇಷಂಟ್ಸು, ಏನೋ ಯಾರು ನೋಡ್ಕೊಳ್ಳೋರು ಇರಲ್ಲ ಅವ್ರಿಗೆ, ಎಲ್ಲಿ ಬಿಡಬೇಕು ಅಂತ ಗೊತ್ತಿರಲ್ಲ. ಸೊ ಎಸ್ಪೆಷಲಿ ಡ್ಯೂರಿಂಗ್ ದಿಸ್ ಲಾಕ್ಡೌನ್ ಟೈಮಲ್ಲಿ ಪೀಪಲ್ ಆರ್ ಯುನೋ ಕೇರ್ಲೆಸ್. ಅಂದರೆ ಈಗ ಗೊತ್ತಲ್ವಾ, ಸೋಷಿಯಲ್ ಡಿಸ್ಟೆನ್ಸ್ ಸೋಷಿಯಲ್ ಡಿಸ್ಟೆನ್ಸ್ ಅಂತಾರೆ. ಆ ಸೋಷಿಯಲ್ ಡಿಸ್ಟೆನ್ಸ್ ಏನು ಅನ್ನೋದನ್ನು ಅರಿಯುವ ಇಲ್ಲದೆ ಎಲ್ಲರಿಗೂ ದೂರ ಮಾಡ್ತಿದ್ದಾರೆ, ಎಸ್ಪೆಷಲಿ ಡೆಸ್ಟಿಟ್ಯೂಟ್ಸ್ಗೆ ತುಂಬಾ ದೂರ ಮಾಡ್ತಿದ್ದಾರೆ. ಅವ್ರಿಗೂ ಒಂದು ಮನಸ್ಸಿರುತ್ತೆ, ಅವ್ರಿಗೂ ಊಟ ತಿಂಡಿ ಬೇಕಾಗುತ್ತೆ, ಮಳೆ ಚಳಿ ಗಾಳಿಯಲ್ಲಿ ಅವ್ರಿಗೂ ಸ್ವಲ್ಪ ನೆರೆ ಬೇಕು ಅಂತ. ಯಾರು ಹೋಗಿ ಒಂದು ಊಟ ಕೊಡಲ್ಲ ಅವ್ರಿಗೆ, ಅಯ್ಯೋ ಏನಾರ ಆಗ್ಬಿಟ್ರೆ. ಡೆಸ್ಟಿಟ್ಯೂಟ್ಸ್ ಯೂಶಲಿ ಲುಕ್ಸ್ ಲೈಕ್ ಬೆಗರ್ಸ್, ಬಟ್ ದೇ ಆರ್ ಆಕ್ಚುಲಿ ನಾಟ್ ಬೆಗರ್ಸ್. ಡೋಂಟ್ ಗೋ ವಿತ್ ಲುಕ್ಸ್. ಅದೆಲ್ಲ ಏನು ನೋಡದೆ ನೀವಿಬ್ರು ಸೇವೆ ಮಾಡ್ತಾ? ಹೌದು, ನನ್ಗಿಂತ ಒಂದು 10 ರಷ್ಟು ನಮ್ಮ ಮೇಡಮ್ ಜಾಸ್ತಿ. ನಾವ್ ಎಷ್ಟೇ ಕ್ಲೋಸ್ ಫ್ರೆಂಡ್ಸ್ ಇದ್ರು ನಾನು ಅವ್ರಿಗೆ ಕರೆಯೋದೇ ಮೇಡಮ್, ಅವ್ರು ನನಗೆ ಕರೆಯೋದೇ ಸರ್. ಹಾಗಾಗಿ ಬಾಯಲ್ಲಿ ಅಮೂಲ್ಯ ಬರಲ್ಲ, ಮೇಡಮೇ ಬರುತ್ತೆ. ಸೊ ಅವರು ಶಿ ಇಸ್ ರಿಯಲಿ ಗ್ರೇಟ್. ಓಕೆ, ಇಲ್ಲಿ ಹಾಸ್ಪಿಟಲ್ ಆಶ್ರಮದಲ್ಲಿ ಪ್ರತಿಯೊಬ್ಬರಿಗೂ ನಾನು ಇಂಟರ್ವ್ಯೂ ಮಾಡಿದಾಗ ಮಾತಾಡಿದಾಗ ಎಲ್ಲರೂ ಅದೇ ಹೇಳಿರೋದು, ನನ್ನ ತಾಯಿ ಅವರು ಅಮೂಲ್ಯ, ನನ್ನ ತಾಯಿ ನನ್ನ ದೇವರು ಅಂತ ಹೇಳ್ತಾರೆ ಅವ್ರನ್ನ. ಜೊತೆಲಿ ನಿಮ್ಮ ಬಗ್ಗೆನೂ ಸಾಕಷ್ಟು ಮಾತಾಡಿದ್ದಾರೆ, ಇಲ್ಲಿರೋರೆಲ್ಲ ತಂದೆ ತರ ನೋಡ್ಕೊಂಡಿದ್ದೀರಾ ಅವ್ರನ್ನ, ಒಂದು ತಂದೆ ಸ್ಥಾನ ಕೊಟ್ಟಿದ್ದಾರೆ ನಿಮಗೆ, ತಾಯಿ ಸ್ಥಾನ ಕೊಟ್ಟಿದ್ದಾರೆ. ನಿಜ, ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಅವರು ಏನು ಬಯಸಲ್ಲ ಆ್ಯಕ್ಚುಲಿ. ಏನಂದರೆ ಒಂದು ಒಳ್ಳೆ ಎರಡು ಮಾತು, ಹೇಗಿದ್ದೀರಾ,
ಚೆನ್ನಾಗಿದ್ದೀರಾ, ಊಟ ಆಯ್ತಾ, ಮಾತ್ರೆ ತೊಗೊಂಡ್ರ, ಇವತ್ತು ಏನಾದ್ರು ಪ್ರಾಬ್ಲಮ್ ಆಗ್ತಿದೆಯಾ, ಏನಾರು ಹೇಳಬೇಕಾ, ಏನಾರು ಬೇಕಾ, ಅವ್ರ ಜೊತೆ ಒಂದು ಚೆನ್ನಾಗಿರೋರು ಇಂಡೋರ್ ಗೇಮ್ಸ್ ಆಡ್ತಾರೆ, ಅವ್ರ ಜೊತೆ ಒಂದು ಹಾಫ್ ಆನ್ ಅವರ್ ಅವ್ರ ಜೊತೆ ಗೇಮ್ಸ್ ಆಡಿದ್ರೆ ಅವ್ರು ಅಷ್ಟೇ ಬಯಸೋದು, ಅಷ್ಟೇ ಬಯಸೋದು, ಇನ್ನೇನು ಬಯಸಲ್ಲ, ಪ್ರೀತಿ ಬೇಕು, ಪ್ರೀತಿ ಬೇಕು ಅವ್ರಿಗೆ. ಅವರು ಯಾವ ಪ್ರೀತಿನ ಅವ್ರ ಮನೆಯವರಿಂದ ಅವ್ರ ಮಕ್ಕಳಿಂದ ಸಿಗ್ಲಿಲ್ವಾ, ನಿಮ್ಮಿಂದ, ನಮ್ಮ ಕಡೆಯಿಂದ ಬಯಸ್ತಾರೆ. ಓಕೆ, ಈ ಲಾಕ್ಡೌನಲ್ಲಿ ಎಮರ್ಜೆನ್ಸಿ ಟೈಮಲ್ಲಿ ಏನು ಮಾಡಿದ್ದೀರಾ ನೀವು? ತುಂಬ ಹೆಲ್ಪ್ ಮಾಡಿದ್ದೀವಿ ಆ್ಯಕ್ಚುಲಿ, ಎಸ್ಪೆಷಲಿ ಡೆಸ್ಟಿಟ್ಯೂಟ್ಸ್ ಅವ್ರಿಗಂತೂ ರೋಡ್ ರೋಡಲ್ಲೇ ಇದ್ದವ್ರಿಗೆಲ್ಲ ಕರ್ಕೊಂಬಂದು ಅವ್ರಿಗೆ ಮೆಡಿಕಲ್ ಟ್ರೀಟ್ಮೆಂಟ್ ಕೊಡೋದಾಗಲಿ, ಆಮೇಲೆ ಎಮರ್ಜೆನ್ಸಿ ಸಿಚುವೇಷನ್ಸಲ್ಲಿ ನಮ್ಮದೇ ಒಂದು ಹಾಸ್ಪಿಟಲ್ ಟೈಪ್ ಆಗಿರೋದಿದೆ, ಅಲ್ಲಿ ಕರ್ಕೊಂಡೋಗಿ ಅವ್ರಿಗೆ ಏನೋ ಆನ್ ಸ್ಪಾಟ್ ಟ್ರೀಟ್ಮೆಂಟ್ ಕೊಡೋದಾಗಲಿ, ಫಸ್ಟ್ ಏಡ್ ಕೊಡೋದಾಗಲಿ, ಆಮೇಲೆ ಇಲ್ಲಿ ಕರ್ಕೊಂಬಂದು ಇಲ್ಲಿ ನೋಡ್ಕೊಂಡಿರೋರಾಗಲಿ. ಎಕ್ಸಾಂಪಲ್ ಕೊಡಬೇಕಂದ್ರೆ ಇದು ನಾರ್ತ್ ಇಂಡಿಯನಿಂದ ಸುಮಾರು ಒಂದು 8-10 ಜನ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಅವ್ರಿಗೆ, ಹೋಟೆಲ್ ಇಂಡಸ್ಟ್ರಿಯವರು ಅವರೆಲ್ಲ 8 ಜನ ಒಂದು ಗ್ರೂಪು, ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ ಅವ್ರಿಗೆ. ಸೊ ನಾನು ಮತ್ತು ಅಮೂಲ್ಯ ಮೇಡಮ್ ಅವರು ಆ್ಯಕ್ಚುಲಿ ಕರ್ಕೊಂಬಂದು ಅವ್ರಿಗೆ ಮಾತಾಡ್ಸಿದ್ವಿ, ಅವ್ರಿಗೆ ದಿ ವಾಂಟೆಡ್ ಸಮ್ ಪೀಪಲ್ ಟು ಟಾಕ್ ವಿತ್ ದೆಮ್, ಅವ್ರಿಗೆ ಏನಾರು ಒಂದು ಹೆಲ್ಪಿಂಗ್ ಆಗಬೇಕಾಗಿತ್ತು. ಪಾಪ ಅವರೆಲ್ಲ ಹೋಟೆಲ್ ಇಂಡಸ್ಟ್ರಿಯವರು, ನಾವು ಇಲ್ಲಿ ನಮ್ಮ ಸಂಸ್ಥೆಯಲ್ಲಿ ಕರ್ಕೊಂಬಂದು ಅವ್ರಿಗೆ ಒಂದು ವಾರ ಟ್ರೈನಿಂಗ್ ಕೊಟ್ಟು ವಯಸ್ಸಾಗಿರೋರು ನೋಡ್ಕೋಬೇಕು ಅಂತ 3 months ಜಾಬ್ ಕೊಟ್ವಿ ಅವ್ರಿಗೆ ನಾವು. ಆ್ಯಂಡ್ ಫ್ಯೂ ಪೀಪಲ್ ಆ್ಯಕ್ಚುಲಿ ಫ್ಲೂ ಬ್ಯಾಕ್ ಟು ದೇರ್ ಹೋಮ್ ಟೌನ್ಸ್, ಬಟ್ ಇನ್ನು ಕೆಲವರೆಲ್ಲ ಇನ್ನೂ ಇವತ್ತಿಗೂ ಮಾಡ್ತಿದ್ರು, ಇದು ನನಗೆ ಇಷ್ಟ ಆಗಿದೆ, ಇದ್ರಿಗಿಂತ ಭಾಗ್ಯ ಬೇಕಾ, ಹೋಟ್ಲ್ ಇಂಡಸ್ಟ್ರಿಗಿಂತ ಚೆನ್ನಾಗಿದೆ ಇದು ಅಂದ್ಬಿಟ್ಟು ತುಂಬ ಖುಷಿ ಖುಷಿಯಿಂದ ಮಾಡ್ತಾ ಇದ್ದಾರೆ. ಥ್ಯಾಂಕ್ ಯು ಸರ್, ಥ್ಯಾಂಕ್ಸ್ ಫಾರ್ ಗಿವಿಂಗ್ ಟೈಮ್ ಟು ಮೀ. ಥ್ಯಾಂಕ್ ಯು, ಥ್ಯಾಂಕ್ ಯು. ಸ್ನೇಹಿತರೆ, ಇಲ್ಲಿ JMJ ಓಲ್ಡ್ ಏಜ್ ಹೋಮ್ ಬಂದು ನನಗೆ ಎಷ್ಟು ಖುಷಿ ಸಿಕ್ಕಿದೆ ಅಂತಂದರೆ, ನಾನು ಇವತ್ತು ಸುಜಯ್ ಅವ್ರಿಗೆ ಅಮೂಲ್ಯಾಗೆ ಮಾತು ಕೊಡ್ತೀನಿ, ನಾನು ಒನ್ ಆಫ್ ದಿ ಮೆಂಬರ್ ಆಗಿ ನನ್ನ ಕೊನೆ ಉಸಿರು ಇರೋವರೆಗೂ ನನ್ನ ಕೈಯಲ್ಲಿ ಆದಷ್ಟು ಸೇವೆ ನಾನು ಖಂಡಿತ ಮಾಡ್ತೀನಿ ಅಂತ. ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು, ಸ್ಮಾಲ್, ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು ಪುಟ್ಟ, ಥ್ಯಾಂಕ್ ಯು ಬೇಬಿ, ಥ್ಯಾಂಕ್ ಯು ಅಮೂಲ್ಯ, ವೆಲ್ಕಮ್ ಟು JMJ ಮ್ಯಾಮ್, ಥ್ಯಾಂಕ್ ಯು, ಥ್ಯಾಂಕ್ ಯು, ಆಲ್ವೇಸ್ ಆಲ್ವೇಸ್. ಖಂಡಿತ ಯಾವುದೇ ಒಂದು ಹೆಲ್ಪ್ ಇದ್ರೆ ದಯವಿಟ್ಟು ನನಗೆ ಹೇಳಿ, ನಾನು ಖಂಡಿತ ಬರ್ತೀನಿ, ತುದಿಗಾಲೆಲ್ಲ ನಿಂತಿರ್ತೀನಿ ಅಂತ. ಪಪ್ಪಿ, ಒಂದು ಪಪ್ಪಿ, ಪಪ್ಪಿದೆ, ಥ್ಯಾಂಕ್ ಯು, ತುಂಬ ಖುಷಿ ಆಯಿತು ನಿಜವಾಗ್ಲೂ ನನಗೆ. ಥ್ಯಾಂಕ್ ಯು ಸೋ ಮಚ್, ಥ್ಯಾಂಕ್ ಯು, ನೈಸ್ ಮೀಟಿಂಗ್ ಯು ಆಲ್.